こっちがいいんちゃう。スポーツさん、フォールイッツ、フォールイッツ。Number 100, 100, and those 25.
No!
never denied a shot out of the court. And goes to Freda Boy. 16-16 all. 16-16. Hey! മനോഹരമായി വിഭജിച്ച മരുവിലേക്ക് ഫ്രീഡം ബോയ്സ് ഹിന്ദി 1917 എന്ന സ്കോർ നേടി. തങ്ങളുടെ രണ്ടാം വിശ്രമ വേള ആവശ്യപ്പെട്ടപ്പോൾ സ്കോർ നില 19-20. അടുത്ത മത്സരത്തിന് വേണ്ടി ഗ്രീൻ സ്റ്റാർ കരിക്കോ ബി വേഴ്സസ് സെറ്റ് വൈസ് കട്ടമുടിയെ എത്രയും പെട്ടെന്ന് തയ്യാറായിരിക്കുന്നതാണ് എന്ന് സംഘാടക സമിതി വേണ്ടി പ്രത്യേകം അറിയിക്കുന്നു. ആദ്യ സെറ്റ് 19-20 എന്ന സ്കോർ നിലയിൽ രണ്ടാം സെറ്റാണ് ഇവിടെ നടക്കാൻ പോകുന്നത്. ഒരുപാട് ടൂർണമെന്റുകളിൽ ഒന്നാം സ്ഥാനക്കാരായ ലിംബ്രായ ഫ്രണ്ട്സ് കടന്നു വളർത്തിയടിച്ചുകൊണ്ട് ആദ്യ സെറ്റിൽ 21-19 എന്ന സ്കോർ നിലയിൽ ഫ്രീഡം ബോയ്സിന്റെ കരസ്ഥമാക്കുമ്പോൾ രണ്ടാം സെറ്റിൽ അടുത്ത മത്സരത്തിന് വേണ്ടി അവസാന മത്സരമാണ് അടുത്ത മത്സരം അതെ കുടക് ജില്ലയിലെ പ്രഗത്ഭ താരങ്ങൾ അണിയേക്കുന്ന പകരക്കാരനില്ലാത്ത പോരാളികൾ അതെ ഗ്രീൻ സ്റ്റാർ കരിക്ക കുട്ടക് ജില്ലയിലെ ഒരുപാട് ട്രോഫികൾ കരസ്ഥമാക്കിയ താരങ്ങൾ കൂട്ടണിയുന്ന ഗ്രീൻ സ്റ്റാർ കരിക്ക ബി വേഴ്സസ് നെഞ്ചെടുപ്പില്ലാത്ത പോരാട്ടവീരവും ആക്രമണത്തിന്റെ പടപാടും പ്രതിരോധത്തിന്റെ പടച്ചട്ടയുമായി കളി മൈതാനങ്ങളിൽ കാണികളുടെ ആവേശമായി മാറിയ പേരും പേരുമയുള്ള വേണി മാമാങ്കത്തിലെ ഗ്ലാമർ പട അതെ സെൻട്രൽ സി കൊട്ടമുടി എ തമ്മിലാണ് അടുത്ത മത്സരം നടക്കാൻ പോകുന്നത്. ആദ്യ സെറ്റ് 21-19 19 പോയിന്റുകളുമായി അവര് സെറ്റ് കരസ്ഥമാക്കുമ്പോൾ രണ്ടാം സെറ്റാണ് ഇവിടെ നടക്കാൻ പോകുന്നത്. ഈ മത്സരത്തിന്റെ വിധി നിർണ്ണയിക്കുന്നത് അഷ്റഫി ഫെഡറേഷൻ ഓഫ് ഇന്ത്യയുടെ പ്രഗത്ഭ റഫറിമാരായ അങ്കദ് സേറും സുനിൽ സേറുമാണ്. അതേപോലെ റഫറിമാരായി ബഷീർ സലാം മത്സരം ആരംഭിക്കുന്നു. ആദ്യ ഭാഗ്യ മത്സരത്തിൽ
ಒಂದೇ ಒಂದೇ ಪ್ರೀತಿ. ಅತ್ಯಂತ ಆಕ್ರಮಣ ಪಡೆದಲ್ಲಿ ಫ್ರೀಡಬಾಯ್ ಸಂಗೀತ ಎರಡೇ ಪ್ರೀತಿ ಪ್ರಥಮ ಸುತ್ತಿನ ತಂಡದ ಆಗಿಸಿಕೊಂಡಂತಹ ಕ್ರೀಡಾಬಾಯ್ ಸಂಗೀತ ಮತ್ತೊಮ್ಮೆ ಟೂ ಲವ್ ಎರಡೇ ಪ್ರೀತಿ ಎಂಬ ಅಂಕಗಳೊಂದಿಗೆ ಹತ್ತಿರ ಬಾಂಡಿಗಳು ಕೊಡಿಯಿರುವ ಸರತಿಯಲ್ಲಿ ಕ್ರೀಡಾಬಾಯ್ ಸಂಗೀತ ಟೂ ಲವ್ ಮೂರು ಪ್ರೀತಿ ಮೂರು ಶೂನ್ಯ ಕಣಂಗ ತಂಡ ತಮ್ಮ ಖಾತೆಯನ್ನು ತೆರೆಯುವಲ್ಲಿ ವಿಫಲಗೊಂಡಿರುತ್ತಾರೆ. ಚಿನ್ನ ಪ್ರಯೋಗದಲ್ಲಿ ಪ್ರತಿ ಮಾರ್ಗ ಕ್ರೀಡಾಪಟ ಕರು ಚಿನ್ನ ಪ್ರಯೋಗದಲ್ಲಿ ಮತ್ತೊಮ್ಮೆ ಖರೀದಿ ಮತ್ತೊಮ್ಮೆ ನಾಲ್ಕು ಎರಡರಲ್ಲಿ ಎರಡು ಅಂಕಗಳ ಹಿನ್ನಡೆಯಲ್ಲಿ ವಿಪ್ರಾ ಫ್ರೆಂಡ್ಸ್ ಕಡೆಗೆ ಆಟ ಪ್ರಥಮ ಸುತ್ತಿನ ಸಮರ ಆಗಿಸಿಕೊಡುತ್ತಹ ಫ್ರೀಡಮ್ ಬಾಯ್ ಸುಂಡಿ ತಂಡದೀಗ ಎರಡು ಅಂಕಗಳ ಮುನ್ನಡೆಯಲ್ಲಿ ಮೂರು ನಾಲ್ಕರಲ್ಲಿ ಮತ್ತೊಮ್ಮೆ ಚೆಂಡಿನ ಪ್ರಯೋಗದಲ್ಲಿ ಕರಿ ಅನುಭವಿ ಕ್ರೀಡಾಪಟುವಿನಿಂದ ಉತ್ತಮವಾದ ಗಡಿಪಿನೊಂದಿಗೆ ಫ್ರೀಡಮ್ ಬಾಯ್ಸ್ ಹಂಡಿ ತಂಡ ಐದು ಐದು ಮೂರರಲ್ಲಿ ಎರಡು ಅಂಕದ ಮುನ್ನಡೆಯಲ್ಲಿ ಜಿಸ್ ನಂಬರ್ ಸೆವೆನ್ ಸಫಲತೆಯಲ್ಲಿ ಬೀಗ ಕ್ರೀಡಾಬಾಯ್ ಸುಂಡಿ ತಂಡ ಆರು ಮೂರು ಸತತ ಮೂರು ಅಂಕಗಳ ಮುನ್ನಡೆಯಲ್ಲಿ ಕ್ರೀಡಾಬಾಯ್ ಸುಂಡಿ ತಂಡ ಅವಸರದಲ್ಲಿ ಲಿಂಗ್ರಾ ಕಡಕ ತಮ್ಮದೇ ಆದ್ಯ ವಿಶ್ವದ ವೇಳೆ ಅವಸರಪಟ್ಟು ಸ್ಕೋರ್ ನಿಗಮ ಆರು ಮೂರು ಸಿಕ್ಸ್ ತ್ರೀ ಮುಂದಿನ ಪಂದ್ಯದ ಗ್ರೀನ್ ಸ್ಟಾರ್ ತರಿಕೆ ಬಿ ಹಾಗೂ ಸೆಂಟ್ ಬೈ ಸಿ ಕೊಟ್ಟಿ ತಂಡಗಳಾಗಿದೆ. ಆರು ಮೂರು ಸಿಕ್ಸ್ ಅತ್ಯಂತ ಮತ್ತೊಮ್ಮೆ ರೋಚನೆ ಕಟ್ಟಬೇಕಾ ಏಳು ಮೂರರಲ್ಲಿ ಚಿನ್ನದ ಪ್ರಯೋಗದಲ್ಲಿ ಮತ್ತೊಮ್ಮೆ ಮುಸ್ತಫಾ ಕಳೆದ ವರ್ಷದೇ ಮೈದಾನದಲ್ಲಿ ತೃತೀಯ ಸ್ಥಾನವನ್ನು ತಮ್ಮದಾಗಿಸಿಕೊಂಡಂತಹ ತಂಡ ಕಣಕ ತಂಡ ನಾಲ್ಕು ಏಳು ಹಂಸಗೈ
മനോഹരമായ നീക്കത്തിലൂടെ 5-7 എന്ന സ്കോർ നിലയിലേക്ക് മത്സരം. ಅದರ ಚೆಂಡು ಅಂಕಡೆ ಬರಬೇಕು.
മനോഹരമായ ഒരു തിരിച്ചു വരവിലൂടെ വിദ്രാക്കളങ്ക പതിനൊന്ന് പന്ത്രണ്ട് എന്ന സ്വർണ്ണയിലേക്ക് വലിയ സ്പർശാന്റെ തീർപ്പുകാരിക്കുന്നത് തീരുമാനമാണ് റഫറിയുടെ തീരുമാനവും അന്തിമമായിരിക്കുന്നതാണ് നമ്മളൊപ്പം സ്വീകരിക്കണം പതിമൂന്ന് പതിനൊന്ന് ആദ്യ സെറ്റ് കരസ്ഥമാക്കിയ ഹുണ്ടി രണ്ട് പോയിന്റ് മുന്നിലേക്ക് മനോഹരമായ മറ്റൊരു പോയിന്റ് കൂടി ഫ്രീഡം ഹുണ്ടി കരസ്ഥമാക്കുമ്പോൾ പതിനാല് പതിനൊന്ന് പതിനാല് പോയിന്റ് നൂറുവക്കങ്ങളും മുന്നടയുണ്ട് കഴിഞ്ഞ വർഷം ഈ ഒരു മൈതാനിയിൽ സംഘടിപ്പിച്ച ഒമ്പതാം വാർഷിക ഒളി മണ്ഡലത്തിലെ മൂന്നാം സ്ഥാനക്കാർ ലിബ്ര ഫ്രണ്ട്സ് കടക്ക പതിനഞ്ച് പതിനൊന്ന് നാല് പോയിന്റ് പിന്നിലേക്ക് നീങ്ങിക്കൊണ്ടിരിക്കുമ്പോൾ ഒരു അവസരത്തിൽ ലിബ്ര കടങ്ക തങ്ങളുടെ രണ്ടാം വിശ്രമ വീട് ആവശ്യപ്പെട്ടിരിക്കുകയാണ് പ്രഥമ സെറ്റ് പത്തൊമ്പത് ആവശ്യപ്പെടുത്താൻ ഹുണ്ടിയുടെ വിക നാണക്കാക്കരുടെ മുന്നണിയിൽ മനോഹരമായ എക്സ്പീരിയൻസ് പ്ലെയർ മിസ്റ്റർ ഡോൾഫൻ ജസ്റ്റ് നമ്പർ ഫോർ ശ്രീവിത്രി പന്ത്രണ്ട് പതിനഞ്ച് ശക്തമായ പ്രതിരോധത്തിനുള്ള പതിനേഴ് പന്ത്രണ്ട് ഗ്യാലറി കാണിയിരുന്നത് അതിവതി കുളിച്ചുകൊണ്ട് നമ്മുടെ നിസ്സഹകർ കടുത്ത വർഷം തൃതീയ സ്ഥാന തങ്ങളുടെ പതിനാല് ഇരുപത് ഫോർട്ടീൻ ട്വന്റി പതിനാലൊക്കെ ഇപ്പത്ത് കാറ്റ ഒഫീഷ്യൽസ് ഇപ്പോൾ
Again, my bike will be rocked at 15:30. But it ends in the weather. ಪ್ರಥಮ ಸ್ಥಾನವನ್ನು ತಮ್ಮ ದಾಖಲಿಸಿಕೊಂಡಂತಹ ಲಿಂಡ್ರಾ ಕಡಂಬ ತಂಡ ಈ ಒಂದು ಕ್ರೀಡಾಕೂಟದಲ್ಲಿ ಪ್ರೀ ಕ್ವಾರ್ಟರ್ ಫೈನಲ್ ಪಂದ್ಯಾಟದಲ್ಲಿ ಸೋಲನ್ನ ಕಹಿಯೊಂದಿಗೆ ನೆನಗಿಟ್ಟಿರುವುದರಂತಹ ಒಂದು ಸಂದರ್ಭ. 21-15 ಆರು ಅಂಕಗಳ ಹಿನ್ನಡೆಯಲ್ಲಿ ಲಿಂಡ್ರಾ ಕಡಂಬ ತಂಡ ಕೂಡ ಬಾಯ್ಸ್ ತಂಡವೆದುರು ಇದಕ್ಕೆ ಮೈದಾನದಲ್ಲಿ ಗ್ರೀನ್ ಸ್ಟಾರ್ ಕರಿಕೆಯಲ್ಲಿ ಹಾಗೂ ಸನ್ ರೈಸ್ ಸಿಂಗಡಿಯೇ ಮೈದಾನದ ಎಡಭಾಗದಲ್ಲಿರುವಂತಹ ಅಂಕಣದಲ್ಲಿರುವಂತಹ ಎಲ್ಲ ಕ್ರೀಡಾಪಟು ಕ್ರೀಡಾಭಿಮಾನಿಗಳಿಗೆ ಒಂದು ಮನವಿ, ದಯವಿಟ್ಟು ನಿಮಗೋಸ್ಕರ ಮಾಡಿದಂತಹ ಗ್ಯಾಲರಿಯಲ್ಲಿ ಬಂದು ಕುಳಿತುಕೊಂಡು ನಮ್ಮೊಂದಿಗೆ ಸಹಕರಿಸಬೇಕಾಗಿ ನಿಮ್ಮಲ್ಲಿ ಸವಿನಯವಾದ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ. ದಯವಿಟ್ಟು ಆಯೋಜಕ ಸಮಿತಿಯ ಸದಸ್ಯರು ಮೈದಾನದ ಎಡಭಾಗದಲ್ಲಿರುವಂತಹ ಎಲ್ಲರನ್ನ ಸ್ವಲ್ಪ ಹಿಂದೆ ಸರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೀವಿ. ನಮ್ಮ ಕಾರ್ಯಕ್ರಮದ ಮತ್ತೋರ್ವ ಮುಖ್ಯ ಅತಿಥಿಗಳಾದ ಶ್ರೇತಾ ಸಂಕೇತ್ ಪೂಮಯ್ಯ ಸರ್ ಅವರು ಸಮಾಜ ಸೇವೆಯಲ್ಲಿ ಎತ್ತಿದ ಕೈ ಯಾವತ್ತೂ ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ತೋರಿಸಿಕೊಂಡಂತಹ ಸಾಮಾಜಿಕ ಕ್ಷೇತ್ರದಲ್ಲೂ ಸಾಧನೆ ಮಾಡಿದಂತಹ ಒಬ್ಬ ವ್ಯಕ್ತಿ ಸಂಕೇತ್ ಪೂಮಯ್ಯ ಇವರಲ್ಲಿ ಒಂದು ಸುಂದರ ವೇದಿಕೆಗೆ ಆಗಮಿಸುತ್ತಿದ್ದಾರೆ. ಇವರಿಗೆ ಹೃದಯ ತುಂಬಿದ ಭಾಷೆಯಲ್ಲಿ ನೆರೆದಿರುವ ಸರ್ವ ಕ್ರೀಡಾಪಟು ಕ್ರೀಡಾಭಿಮಾನಿಗಳ ವತಿಯಿಂದ ತುಂಬಿರುದೇನ ಧನ್ಯವಾದ ಹಾಗೂ ಸ್ವಾಗತವನ್ನ ಕೋರುತ್ತಿದ್ದೇನೆ. ಇವನ್ನ ನಮ್ಮ ಆಯೋಜಕರು ಈ ಒಂದು ಸುಂದರ ವೇದಿಕೆಗೆ ಕರೆತಂದಿದ್ದಾರೆ, ಇವರಿಗೆ ಧನ್ಯವಾದಗಳು. ನಾವು ದ ಮ್ಯಾಚ್ ಬಿಟ್ವೀನ್ ಸೆಟ್ ವೈಸ್ ಕೊಟ್ಟಬಿಡಿ ವರ್ಸಸ್ ಗ್ರೀನ್ ಸ್ಟಾರ್ ಗಳಿಗೆ ಟೀಮ್ ಮ್ಯಾನೇಜರ್ ಮಿಸ್ಟರ್ ಅಹಮದ್ ಪ್ಲೀಸ್ ಕಮ್ ಟು ದಿ ಕೋಚ್ ಆಸ್ ವೆಲ್ ದ ಕ್ಯಾಪ್ಟನ್ ನೌಶಾದ್ ಅಲಿ ಟೀಮ್ ಪ್ಲೇಯರ್ಸ್ ಅಮ್ಮಿ ಇಸ್ಮಾಯಿಲ್ ಬಾಶಿತ್ ರಫೀಕ್ ಸುಹೈಲ್ ರೌಫ್ ಅಚ್ಚು ಎಲ್ಲ ತಂಡದ ನಾಯಕ ಹಾಗೂ ಟೀಮ್ ಮ್ಯಾನೇಜರ್ಗೆ ಮಾತ್ರ ನಾವು ಈ ಒಂದು ಮೈದಾನದಲ್ಲಿ ಸಿದ್ಧಪಡಿಸಿದಂತಹ ಆಸನ ವ್ಯವಸ್ಥೆಯಲ್ಲಿ ಕೋರಲು ನಾವು ಅನುಮತಿಯನ್ನು ನೀಡಿದ್ದೇವೆ. ಆಸ್ ವೆಲ್ ದ ಗ್ರೀನ್ ಸ್ಟಾರ್ ಕರಿಕೆ ಬಿ ಟೀಮ್ ಕ್ಯಾಪ್ಟನ್ ಮಿಸ್ಟರ್ ಹಕೀಮ್ ಟೀಮ್ ಮ್ಯಾನೇಜರ್ ಶರೀಫ್ ಪ್ಲೀಸ್ ಕಮ್ ಟು ದಿ ಕೋರ್ಟ್ ಆಸ್ ವೆಲ್ ದ ಕ್ಯಾಪ್ಟನ್ ಹಕೀಮ್ ಟೀಮ್ ಪ್ಲೇಯರ್ಸ್ ಪ್ಲೀಸ್ ಬಾಶಿತ್ ಶಫೀಕ್ ಜುನೈ ನೌಫಲ್ ಉವೈಸ್ ರಫೀಕ್ ಮುನೀರ್ ಇದೀಗ ಎರಡು ತಂಡಗಳು ಕೂಡ ಮೈದಾನವನ್ನು ಪ್ರವೇಶ ಮಾಡಿದ್ದಾರೆ. ಎರಡು ತಂಡದ ನಾಯಕರುಗಳು ದಯವಿಟ್ಟು ಮುಂಭಾಗಕ್ಕೆ ಬರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಟಾಸ್ ಚಮಿಸುವಿಕೆ ಕಾರ್ಯ ಮೈದಾನದ ಎಡಬಾದಿಯ ಅಂಕಣವನ್ನು ತಮ್ಮ ಆಯ್ಕೆಯನ್ನಾಗಿ ಮಾಡಿಕೊಂಡಿದ್ದಾರೆ. ಇದೀಗ ಕೊಟ್ಟಂಬಿಡಿ ತಂಡದವರು ಪ್ರಾಕೃತಿಕ ಮಂದಹಾಸದಲ್ಲಿ ತೇಲುತ್ತಿರುವ ಕೊಡಗು ಜಿಲ್ಲೆ
ಕತ್ತಲೆಯ ನಾಡು, ಕ್ರೀಡೆಯ ನಾಡು, ಕ್ರೀಡಾ ಸ್ಫೂರ್ತಿಯ ಹೆಬ್ಬಾಗಿಲು, ಸೈನಿಕರ ನಾಡು ಭಾರತದ ಕಾಶ್ಮೀರ, ಕರ್ನಾಟಕದ ಕಾಶ್ಮೀರ, ಭಾರತದ ಸ್ವಿಟ್ಜರ್ಲ್ಯಾಂಡ್, ಕ್ರೀಡೆಯ ನಾಡು, ಕ್ರೀಡಾ ಸ್ಫೂರ್ತಿಯ ತವರೂರು, ಕ್ರೀಡೆಯ ಹೆಬ್ಬಾಗಿಲು ಎಂಬ ಅನೇಕ ಹೆಸರುಗಳಿಂದ ಕರೆಯಲ್ಪಡುತ್ತಿರುವಂತಹ ಸುಂದರ ಜಿಲ್ಲೆ ಕೊಡಗು ಜಿಲ್ಲೆ, ಕ್ರೀಡೆಗಾಗಿ ತಮ್ಮದೇ ಆದ ಇತಿಹಾಸ ಪುಟವನ್ನು ಬರೆದಿಟ್ಟಂತಹ ಈ ಒಂದು ಸುಂದರ ಮೈದಾನದಲ್ಲಿ ಕಳೆದ 10 ವರ್ಷಗಳಿಂದ ಅದ್ದೂರಿಯಾಗಿ ಬೆಳೆದು ಬರುತ್ತಿರುವಂತಹ ಕೊಡಗು ಜಿಲ್ಲೆಯ ಕ್ರೀಡಾ ಸ್ಫೂರ್ತಿ, ಬೆಳೆದು ಬರುತ್ತಿರುವ ಪ್ರತಿಭಾನ್ವಿತ ಕೊಡಗು ಜಿಲ್ಲೆಯ ಯುವ ಜನತೆಗೆ ಕ್ರೀಡೆಯಲ್ಲಿ ಮುಂಬರುವಂತಹ ಅವಕಾಶವನ್ನು ಒದಗಿಸುತ್ತಾ ಕೊಡಗು ಮುಸ್ಲಿಂ ಸ್ಪೋರ್ಟ್ಸ್ ಅಂಡ್ ಕಲ್ಚರಲ್ ಅಸೋಸಿಯೇಷನ್ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವ ಅದ್ದೂರಿ 10ನೇ ವರ್ಷದ ಕ್ರೀಡಾ ಹಬ್ಬಕ್ಕೆ ತಮಗಿದು ಅಕ್ಕರೆಯ ಕರೆಯೋಲೆ ಆದರದ ಸ್ವಾಗತ. ಇಂದೊಂದು ಕೊಡಗು ಜಿಲ್ಲೆಯಲ್ಲಿ ಕಾಣದ ಅದ್ದೂರಿ ಟ್ರೋಫಿಯೊಂದಿಗೆ ಅದ್ದೂರಿ ನಗದಿನೊಂದಿಗೆ ಕೊಡಗು ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಯೂಟ್ಯೂಬ್ ಟೆಲಿಕಾಸ್ಟ್ ನೊಂದಿಗೆ ಎಂದು ಪಂದ್ಯಾಟ ಒಂದೆಡೆ ಮೈದಾನದಲ್ಲಿ ಗಮನ ಸೆಳೆತಿರುವಂತಹ ಗ್ಯಾಲರಿಯಲ್ಲಿ ಪ್ರೇಕ್ಷಕರು, ಮತ್ತೊಂದೆಡೆ ನಮ್ಮ ನಮಾಜಿಗೋಸ್ಕರ ಮೈದಾನದ ಹಿಂಬದಿಯಲ್ಲಿ ವಿಶೇಷವಾದಂತಹ ಸೌಲಭ್ಯದೊಂದಿಗೆ ಇಂದೆಂದೂ ಕಾಣದ ಇಂದೆಂದೂ ನೋಡದ ಅದ್ದೂರಿ ಮುಸ್ಲಿಂ ಪಂದ್ಯಾಟಕ್ಕೆ ತಮಗಿದು ಸ್ವಾಗತ ಸುಸ್ವಾಗತ. ಶಿಸ್ತಿಗಾಗಿ ಮತ್ತೊಂದು ಹೆಜ್ಜೆ ಎಂಬಂತೆ ಶಾಂತಿಗಾಗಿ ಕ್ರೀಡೆ, ಐಕ್ಯತೆಗಾಗಿ ಕ್ರೀಡೆ, ಸೌಹಾರ್ದತೆಗಾಗಿ ಕ್ರೀಡೆ ಎಂಬ ಧ್ಯೇಯ ವಾಕ್ಯವನ್ನ ನಿಮ್ಮ ಮುಂದಿಟ್ಟು ಕ್ರೀಡೆಯಲ್ಲಿ ಶಿಸ್ತನ್ನ ಯಾವತ್ತೂ ಮರೆಯಬೇಡಿ ಎಂಬ ಇಂತ ನುಡಿಯನ್ನ ನಮ್ಮ ಆಟಗಾರರಿಗೆ ತಿಳಿಸುತ್ತಿದ್ದೇನೆ. ವಿಶೇಷ ಸೂಚನೆಯನ್ನ ನಮ್ಮ ಕ್ರೀಡಾಪಟುಗಳಿಗೆ ಹೇಳಲು ಇಚ್ಛೆ ಪಡುತ್ತಿದ್ದೇನೆ. ಆಯೋಜಕ ಸಮಿತಿಯ ಎಲ್ಲಾ ಸದಸ್ಯರುಗಳು ಸಮವಸ್ತ್ರದಿಂದ ಶಿಸ್ತಿನ ಸಿಪಾಯಿಗಳಂತೆ ಈ ಒಂದು ಮೈದಾನದಲ್ಲಿ ಹರಿದಾಡುತ್ತಿರುವುದನ್ನ ನೀವೆಲ್ಲರೂ ಕೂಡ ನೋಡಿದ್ದೀರಿ. ಅದೇ ರೀತಿಯಾಗಿ ಕ್ವಾರ್ಟರ್ ಫೈನಲ್ ಹಂತವನ್ನ ಪ್ರವೇಶಿಸುವಂತಹ 8 ತಂಡಗಳಿಗೆ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಶಿಸ್ತಿನ ಸಿಪಾಯಿಗಳಂತೆ ಕ್ರೀಡೆಗೆ ಗೌರವವನ್ನ ನೀಡುವಂತಹ ದಿಟ್ಟ ಹೆಜ್ಜೆಯೊಂದಿಗೆ ತಮ್ಮ ಸಮವಸ್ತ್ರವನ್ನ ಧರಿಸುವುದರ ಮೂಲಕ ಈ ಒಂದು ಪಂದ್ಯಾಟ ಮುಗಿದ ತಕ್ಷಣ ಈ ಒಂದು ಸುಂದರ ವೇದಿಕೆಯ ಮುಂಭಾಗಕ್ಕೆ ಬಂದು 8 ತಂಡಗಳು ಕೂಡ ಲೈನ್ ಅಪ್ ಮಾಡಿ ನಮ್ಮೊಂದಿಗೆ ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಈ ಒಂದು ಪಂದ್ಯಾಟ ಮುಗಿದ ತಕ್ಷಣ ಅದ್ದೂರಿ ಸಮಾರೋಪ ಸಮಾರಂಭ. ಮುಖ್ಯ ಅತಿಥಿಗಳು ಕರ್ನಾಟಕ ರಾಜ್ಯದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಸಾಮಾಜಿಕ ರಾಜಕೀಯ ಕ್ಷೇತ್ರದಲ್ಲಿ ಗಣ್ಯ ಮನ್ನಣೆಯನ್ನು ಪಡೆದಂತಹ ಅನೇಕ ಕರುನಾಡಿನ ಗಣ್ಯಾತಿಗಣ್ಯರ ಸಮ್ಮುಖದಲ್ಲಿ ನಡೆಯುವಂತಹ ಅದ್ದೂರಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಹೃದಯ ತುಂಬಿದ ಭಾಷೆಯಲ್ಲಿ ಸ್ವಾಗತವನ್ನ ಕೋರುತ್ತಾ ಇದೀಗ ಮೈದಾನದಲ್ಲಿ ಬಲಿಷ್ಠರ ನಡುವಿನ ಕಾಳಗ ಗ್ರೀನ್ ಸ್ಟಾರ್ ಕಲಿಕೆ ಹಾಗೂ ಸೆಂಟ್ರಲ್ ಸಿ ಕಟ್ಟುಬಡಿ ದಯವಿಟ್ಟು ಆಯೋಜಕರು ಪರಿಣಿತ ಲೈನ್ ಅಂಪೈರ್ಸ್ಗಳನ್ನ ನೇಮಿಸಬೇಕಾಗಿ ನಿಮ್ಮಲ್ಲಿ ಸವಿನಯವಾದ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ನಮ್ಮ ಲೈನ್ ಅಂಪೈರ್ಸ್ಗಳಾಗಿ ಕಾರ್ಯನಿರ್ವಹಿಸುತ್ತಿರುವ ಕಳೆದ 3 ದಿನಗಳಿಂದ ನಮ್ಮೊಂದಿಗೆ ಕೈಜೋಡಿಸಿಟ್ಟಿರುವಂತಹ ನಮ್ಮ ನೆರೆಯ ಊರಿನವರಾದ ಬಶೀರ್ ಹಾಗೂ ಸಲಾಂ ಕಲ್ಲುಬಾಣೆ ಇವರಿಗೆ KMC ಇದರ ವತಿಯಿಂದ ತುಂಬು ಹೃದಯದ ಧನ್ಯವಾದವನ್ನ ಸಲ್ಲಿಸುತ್ತಿದ್ದೇವೆ. Thank you.
Very good evening to all. Welcome to 2018 Kodagu Muslim Cup Volleyball Tournament. Here the match between Green Star Karike versus ZYC Kottamudi. I request all the viewers, please be in the gallery. So please don't stand here and there. So I request all the viewers, please be in the gallery where we prepared for you. Here the wonderful match between Green Star Karike versus ZYC Kottamudi. Let's see who is going to win. The service starts from Kottamudi ZYC.